ವಾಸ್ತವ ಟಿವಿಗೆ ಸ್ವಾಗತ. ನಾನು ಸರ್ದಾರ್. ವೇದಿಕೆಯನ್ನು ಅಲಂಕರಿಸಬೇಕಾಗಿ ಅವರಲ್ಲಿ ಮಾನ್ಯ ಶ್ರೀ ಎಂಎಂ ಕಲಾಸಿ ರಾಜ್ಯ ಗೌರವಾಧ್ಯಕ್ಷರು, ಕರ್ನಾಟಕ ನವನಿರ್ಮಾಣ ವೇದಿಕೆ ವಿಜಯಪುರ, ಇವರು ಕೂಡ ವೇದಿಕೆಯನ್ನ ಅಲಂಕರಿಸಬೇಕಾಗಿ ಅವರಲ್ಲಿ ಎನಗೆ ಗುರುವ ತೋರಿದವರಾರು, ಎನಗೆ ಲಿಂಗವ ತೋರಿದವರಾರು ಎನ್ನುವ ಭಯವಿಲ್ಲ. ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ಹಾಗೆ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೂ, ಎಲ್ಲ ಕನ್ನಡ ಮನಸ್ಸುಗಳಿಗೂ ನಾನು ಶುಭಕ್ಕೆ ಬಂದಾಡಿ ಇವರು ಕೂಡ ವೇದಿಕೆಯನ್ನ ಅಲಂಕರಿಸಬೇಕಾಗಿ ಅವರಲ್ಲಿ ವಿನಂತಿ. ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿದಂತಹ ಸಹೃದಯರಿಗೂ ಧನ್ಯವಾದಗಳು. ಕಾರ್ಯಕ್ರಮದ ಘನ ಅಧ್ಯಕ್ಷೀಯ ಸ್ಥಾನವನ್ನು ವಹಿಸಿದಂತಹ ಶ್ರೀ ಸಂಯುಕ್ತಾನಿ ಅವರಿಂದ ಪ್ರೀತಿಯ ಸನ್ಮಾನ. ಶ್ರೀ ವಸಂತರಾವ್ ಸುಗಂಧ ಹಾಗೂ ಜಿಲ್ಲಾ ವರದಿಗಾರರು, ವಿಜಯ ಕರ್ನಾಟಕ ಕನ್ನಡ ದೈನಿಕ ವಿಜಯಪುರ, ಇವರಿಗೆ ಪ್ರೀತಿಯ ಸನ್ಮಾನ. ಜೋರಾದ ಚಪ್ಪಾಳೆಗಳ ತಟ್ಟುವುದರ ಮೂಲಕ ಶ್ರೀಯುತರನ್ನು ನಾವು ಗೌರವಿಸುತ್ತೇವೆ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಶ್ರೀಮತಿ ಕವಿತಾ ಜಗವೀರ್ದಾರ್ ಅವರಿಗೆ ಅವರನ್ನು ಸನ್ಮಾನಿಸಬೇಕಾಗಿ ಅವರಲ್ಲಿ ಘಟಕ ಕರ್ನಾಟಕ ನವನಿರ್ಮಾಣ ವೇದಿಕೆ ವಿಜಯಪುರ, ಇವರಿಗೆ ಶೋಭಾ ಕವಾಡೆ ಅವರು ಬಂದು ಸನ್ಮಾನವನ್ನು ನೆರವೇರಿಸಿಕೊಳ್ಳಬೇಕಾಗಿ ಅವರಿಗೆ ಶ್ರೀಮತಿ ಭಾರತಿ ಕಂದಸಾರಿ, ಜಿಲ್ಲಾಧ್ಯಕ್ಷರು, ಜಿಲ್ಲಾ ಮಹಿಳಾ ಘಟಕ ವಿಜಯಪುರ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಂಎಂ ಕಲಾವಿಗೆ ಮೆಹಬೂಬ್ ಸೌದಾಗರ್ ಅವರಿಂದ ಪ್ರೀತಿಯ
ಕೊಡಬೇಕಾಗಿ ಅವರಲ್ಲಿ ಸವಿನಯ ಪ್ರಾರ್ಥನೆ. ಪ್ರಕೃತಿಯ ಮಡಿಲಲ್ಲಿ ಮಗುವಾಗಿ, ಪ್ರಕೃತಿಯ ಸೊಬಗಿಗೆ ಮರುಳಾಗಿ, ಪ್ರಕೃತಿ ಅಂತಕ್ಕೆ ನಾಚಿ ನೀರಾಗಿ, ಗಿಡ ಮರ ಹೂಗಳಿಗೆ ನೀ ಆಸರೆಯಾಗಿ, ಗಿಡ ಮರ ಹೂಗಳಿಗೆ ನೀ ಆಸರೆಯಾಗಿ, ಪ್ರಕೃತಿಯೇ ನೀನೆಷ್ಟು ಅದ್ಭುತ, ನಿನ್ನನ್ನೊಮ್ಮೆ ನೋಡಿದರೆ ಸಾಕು ಮನಸ್ಸಿನ ಗೊಂದಲಗಳೆಲ್ಲ ಮಾಯವಾಗುವುದು ಅಂತ ಹೇಳ್ತಾ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಂತಹ ಕೊಡುತ್ತಿರುವಂತಹ ಎಲ್ಲರಿಗೂ ಧನ್ಯವಾದಗಳು. ನಾನು ಭಾಷಣ ಮಾಡಿದವರಲ್ಲ, ಸಮಾಜ ಸೇವಕಿಯಾಗಿ ಕೆಲಸ ಮಾಡಿದ್ದೀನಿ. ಅದರ ಭಾಷಣ ಮಾಡೋದು ನಮ್ಗೆ ಅಷ್ಟು ಸರಿ ಅನ್ಸಂಗಿಲ್ಲ. ನಮ್ಗಿಂತ ದೊಡ್ಡ ವ್ಯಕ್ತಿಗಳು ಸ್ಟೇಜ್ ಮೇಲೆ ಅವರೆಲ್ಲ ಮಾಡಿ ಅವ್ರಿಗೆ ಥ್ಯಾಂಕ್ಸ್ ಸಿಗಲಿ ಅಂತ ನಾನು ರಾಜ್ಯ ಹಾಗೂ ಜಿಲ್ಲಾ ಘಟಕದ ಆಶ್ರಯದಲ್ಲಿ ನಡೆಯುವ ಈ ಜಿಲ್ಲಾ ಮಟ್ಟದ ಕವಿಗೋಷ್ಠಿ, ಮುಂಗಾರು ಕವಿಗೋಷ್ಠಿ, ಈ ಕಾರ್ಯಕ್ರಮಕ್ಕೆ ನನಗೆ ಆಮಂತ್ರಣ ನೀಡಿದ ಕಾರಣ ಅಡ್ವೊಕೇಟ್ ಶ್ರೀ M.M. ಕಲಾಸಿ ಸರ್ ಮತ್ತು ಮಾನೆ ಸರ್ ಅವರಿಗೆ ನನ್ನ ಅನಂತ ವಂದನೆಗಳು. ಹಾಗೆ ನಿಮಗೂ ಕೂಡ ಅನಂತ ವಂದನೆಗಳು. ನನ್ನ ಕವನದ ಹೆಸರು ಮುಂಗಾರು ಮಳೆ. ಧರೆಗೆ ಇಳಿದು ಬರ್ಲಿ ಮಳೆ, ಧರೆಗೆ ಇಳಿದು ಬರ್ಲಿ ಮಳೆ, ಬೆಳೆದು ಬರ್ಲಿ ಬೆಳೆ, ಬೆಳೆದು ಬರ್ಲಿ ಬೆಳೆ, ಹರುಷದಿ ರೈತನ ಮುಖದ ಕಡೆ, ಹರುಷದಿ ರೈತನ ಮುಖದ ಕಡೆ, ಹರಿಯಲಿ ಸುಖ ಸಮೃದ್ಧಿಯ ಹೊಳೆ, ಹರಿಯಲಿ ಸುಖ ಸಮೃದ್ಧಿಯ ಹೊಳೆ. ಎಲ್ಲರಿಗೂ ವಂದನೆ, अभिनंदन। जय कर्नाटक माते। और एक बात, अभी जस्ट सर ने हिंदी में कहा कि ऐसे अपने दिल के मन के दीपक को रोशनी करना चाहिए। ये बात मुझे बहुत बड़ी और बहुत अच्छा लगा, क्योंकि क्या है, हम लोग बाहर में रोशनी लगाते हैं, दिया लगाते हैं, उससे कोई फायदा नहीं है। जब तक हम अपने मन को प्रसन्न नहीं रखेंगे, अपने दिल में ज्योति को नहीं जगाएंगे, तब तक अंधेरा नहीं मिट सकता है। तो ये बात मुझे उनका बहुत अच्छा लगा। सर आपने बहुत अच्छा कहा ये बात। ಎಲ್ಲರಿಗೂ ಥ್ಯಾಂಕ್ಸ್। ಎಲ್ಲರಿಗೂ ನಮಸ್ಕಾರ। ನನ್ನ ಕವನದ ಶೀರ್ಷಿಕೆ ನುಂಗಣ್ಣರು। ಅವನು ನುಂಗಣ್ಣ, ಇವನು ನುಂಗಣ್ಣ, ಇಬ್ಬರು ನುಂಗಣ್ಣಗಳು ಸಂಗಣ್ಣ। ಅವನ ಅಧಿಕಾರ ಸಿಕ್ಕಾಗ ಅವನ್ ನುಂಗ್ತಾನ, ಇವನ ಅಧಿಕಾರ ಸಿಕ್ಕಾಗ ಇವನ್ ನುಂಗ್ತಾನ। ಅವ ರೈಲಿಗೆ ಹಾಕೋ ಕಲ್ಲಿನ ನುಂಗ್ಯಾನ, ಇವ ದನ ತರ ತಿನ್ನೋ ಮೇವನ ತಿಂದಾನ। ಅವ ತರಂಗಗಳನ್ನ ಹಿಡಿದು ತಿಂದಾನ, ಬಾಯಿ ಬಡಕ ಬಾಂಡರ್ನ ಬಾಯಾಗ ಹಾಕಿ ಮೆರೆದು ಬಿಟ್ಟಾನ। ಅವನು ನುಂಗಣ್ಣ, ಇವನು ನುಂಗಣ್ಣ, ಇಬ್ರು ನುಂಗಣ್ಣಗಳು ಸಂಗಣ್ಣ। ಅವನ ಅಧಿಕಾರ ಸಿಕ್ಕಾಗ ಅವ ನುಂಗ್ತಾನ, ಇವನ ಅಧಿಕಾರ ಸಿಕ್ಕಾಗ ಇವ ನುಂಗ್ತಾನ। ಅವ 100 ಕಿಲೋಮೀಟರ್ ರಸ್ತೆಗಳನ್ನು ನುಂಗ್ಯಾನ, ಇವ ಗಡಿ ಒಳಗಿನ ಮಣ್ಣನ್ನೆಲ್ಲ ಕೆದಕಿ ತಿಂದಾನ। ದಿಲ್ಲಾಗಿದ್ದವ ಊಟ ಹೊಡ್ಕೋದು ಕೂತಾನ, ಕರ್ನಾಟಕದಾಗಿದ್ದವ ಕಣ್ಣೀರು ಹಾಕೋತ ಬಾಯಿ ಬಡ್ಕೋತಾನ। ಅವನು ನುಂಗಣ್ಣ, ಇವನು ನುಂಗಣ್ಣ, ಇಬ್ರು ನುಂಗಣ್ಣಗಳು ಸಂಗಣ್ಣ। ಅವನ ಅಧಿಕಾರ ಸಿಕ್ಕಾಗ ಅವ ನುಂಗ್ತಾನ, ಇವನ ಅಧಿಕಾರ ಸಿಕ್ಕಾಗ ಇವ ನುಂಗ್ತಾನ। ಅವನ ಕೈಯಾಗ ಸಿಡಿ, ಇವನ ಕೈಯಾಗ ಐಡಿ, ಅವನ ಕೈಯಾಗ ಐಡಿ, ಇವನ ಕೈಯಾಗ ಬ್ಯೂಟಿ। ಅವಂಗ ಇವ ಬ್ಲಾಕ್ ಮೇಲ್ ಮಾಡೋದು, ಇವಂಗ ಅವ ಬ್ಲಾಕ್ ಮೇಲ್ ಮಾಡೋದು, ಇಬ್ರು ಕೂಡಿ ಹೊಡಿತಾರ ಕೋಟಿ ಕೋಟಿ ಲೂಟಿ। ಅವನು ನುಂಗಣ್ಣ, ಇವನು ನುಂಗಣ್ಣ, ಇಬ್ರು ನುಂಗಣ್ಣಗಳು ಸಂಗಣ್ಣ। ಅವಂಗ ಅಧಿಕಾರ ಸಿಕ್ಕಾಗ ಅವ ನುಂಗ್ತಾನ, ಇವಂಗ ಅಧಿಕಾರ ಸಿಕ್ಕಾಗ ಇವ ನುಂಗ್ತಾನ।
ಬೇರೆ ಬೇರೆ ಪಕ್ಷದಾಗಿದ್ದಾಗ ಇಬ್ರು ಬಂದವರಿ, ಈಗೇನಿಲ್ಲ, ಡೋಂಟ್ ವರಿ, ಇಬ್ರು ಒಂದೇ ತಿಜೋರಿ. ಸಮನಾಗಿ ಪಾಲು ಸಿಕ್ಕಿದ್ರ ಮತ್ತೆ ಮಾರಾಮಾರಿ, ಸದನದೊಳಗ ಇಬ್ಬರದು ಮತ್ತೆ ಚೀರಾಟ ಹಾರಾಟ. ಅವನು ನುಂಗಣ್ಣ, ಇವನು ನುಂಗಣ್ಣ, ಇಬ್ರು ನುಂಗಣ್ಣಗಳು ಸಂಗಣ್ಣ. ಅವಂಗ ಅಧಿಕಾರ ಸಿಕ್ಕಾಗ ಅವನು ನುಂಗ್ತಾನ, ಇವಂಗ ಅಧಿಕಾರ ಸಿಕ್ಕಾಗ ಇವನ್ ನುಂಗ್ತಾನ. ಅವಂಗ ಅಧಿಕಾರ ಸಿಕ್ಕಾಗ ಇವಂಗ ಜೇಲು, ಇವಂಗ ಅಧಿಕಾರ ಸಿಕ್ಕಾಗ ಅವಂಗ ಜೇಲು. ಇಬ್ರು ಅಫೆನ್ಸ್ಗಳೆಲ್ಲ ನಾನ್ ಬೇರು. ಇವರಿಗೆ ಮತ ಹಾಕಿದ ಮತದಾರರೆಲ್ಲ ಐದು ಪೈಲು. ಅವನು ನುಂಗಣ್ಣ, ಇವನು ನುಂಗಣ್ಣ, ಇಬ್ರು ನುಂಗಣ್ಣಗಳ ಸಂಗಣ್ಣ. ಅವನ ಅಧಿಕಾರ ಸಿಕ್ಕಾಗ ಅವನು ನುಂಗ್ತಾನ, ಇವನ ಅಧಿಕಾರ ಸಿಕ್ಕಾಗ ಇವನ್ ನುಂಗ್ತಾನ. ಅಧಿಕಾರ ಇದ್ದಾಗ ಇಬ್ಬರದು ಮೋದು ಮಸ್ತಿ, ಅಧಿಕಾರ ಕಳ್ಕೊಂಡಾಗ ಸಂತಸ್ತರ ಭೇಟಿ. ಅವನ ಅಧಿಕಾರ ಕಳ್ಯಾಕ ಇವ ಪಾದಯಾತ್ರೆ ಮಾಡ್ತಾನ, ಇವನ ಅಧಿಕಾರ ಕಳ್ಯಾಕ ಅವ ಪಾದಯಾತ್ರೆ ಮಾಡ್ತಾನ. ಅವನು ನುಂಗಣ್ಣ, ಇವನು ನುಂಗಣ್ಣ, ಇಬ್ರು ನುಂಗಣ್ಣಗಳ ಸಂಗಣ್ಣ. ಅವನ ಅಧಿಕಾರ ಸಿಕ್ಕಾಗ ಅವ ನುಂಗ್ತಾನ, ಇವನ ಅಧಿಕಾರ ಸಿಕ್ಕಾಗ ಇವ ನುಂಗ್ತಾನ. ಧನ್ಯವಾದ. ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ನನ್ನ ಜೀವ ನನ್ನ ಅಪ್ಪ. ಆಕಾಶದೆತ್ತರಕ್ಕೆ ಹಾರಲು ಬಯಸಿದ್ದು ನಾನು ಅರಿಯದೆ ರೆಕ್ಕೆಗಳಾದವು ನೀನು, ನಾನು ಅರಿಯದೆ ರೆಕ್ಕೆಗಳಾದವು ನೀನು. ಬಣ್ಣ ಬಣ್ಣದ ಬಟ್ಟೆಗಳನ್ನು ಹಾಕಲು ಬಯಸಿದ್ದು ನಾನು, ಹರಿದ ಕಾಲರ್ ಬಟ್ಟೆಯ ಅಂಗಿ ತೊಟ್ಟು ಸಂಭ್ರಮಿಸಿದ್ದು ನೀನು. ಅಂಗಡಿಯಲ್ಲಿನ ಪ್ರತಿಯೊಂದು ತಿನಸನ್ನು ತಿನ್ನಲು ಬಯಸಿದ್ದು ನಾನು, ಅಲ್ಲಿಯಲ್ಲೂ ಬಿಸಿಲಿನಲ್ಲಿ ಬೆವರಾಗಿ ಹರಿದಿದ್ದು ನೀನು. ಕಾಲ್ಗೆಜ್ಜೆ ಹಾಕಿಕೊಂಡು ಮನೆ ತುಂಬ ಓಡಾಡಲು ಬಯಸಿದ್ದು ನಾನು, ಮುಳ್ಳು ಚುಚ್ಚುತ್ತಿರುವ ಚಪ್ಪಲಿ ಹಾಕಿಕೊಂಡು ಊರೆಲ್ಲ ತಿರುಗಾಡಿದ್ದು ನೀನು. ಕನಸುಗಳ ಮೂಟೆ ಹೊತ್ತು ಓಡಲು ಬಯಸಿದ್ದು ನಾನು, ಕಷ್ಟಗಳ ಮೂಟೆ ಹೊತ್ತು ಮುಂದೆ ಓಡಲು ಶಕ್ತಿ ತುಂಬಿದ್ದು ನೀನು. ನನ್ನ ಸೋಲಿನಲ್ಲಿ ಬೆನ್ನೆಲುಬಾಗಿ ನಿಂತು ಗೆಲುವಿಗೆ ಹಾದಿ ನೀಡಿದ್ದು ನೀನು. ಜೀವನದಲ್ಲಿ ಕಷ್ಟವನ್ನೇ ಅರಿವು ಮಾಡಿಸಿದ್ದ ನೀನು. ನನ್ನ ಜೀವನದಲ್ಲಿ ಎಂದಿಗೂ ನಾನು ಚಿರಋಣಿಯಾಗಿರುವೆ ಅಪ್ಪ. ಥ್ಯಾಂಕ್ ಯು. ನನ್ನ ಕವನದ ಶೀರ್ಷಿಕೆ ಭಾರತಾಂಬೆ. ಹನಿಗವನಿಗಳ ಈ ರಸವತ್ತಾದ ಭಾರತದ ಐಕ್ಯತೆ ಹಾಗೂ ಸಮಗ್ರತೆಯನ್ನು ಕಾಪಾಡತಕ್ಕಂಥ ನಿಟ್ಟಿನಲ್ಲಿ ಈ 4 ಸಾಲುಗಳಲ್ಲಿ ನಾನು ಕವನ ಮಾಡ್ತೇನೆ. ಹನಿಗವನವನ್ನು ಸೃಷ್ಟಿಯ ದೃಷ್ಟಿಯಲ್ಲಿ ನಾವೆಲ್ಲ ಒಂದೇ, ಲಿಂಗಭೇದ ಮರೆತು ನಡೆಯೋಣ ಮುಂದೆ. ಸೃಷ್ಟಿಯ ದೃಷ್ಟಿಯಲ್ಲಿ ನಾವೆಲ್ಲ ಒಂದೇ, ಲಿಂಗಭೇದ ಮರೆತು ನಡೆಯೋಣ ಮುಂದೆ. ಐಕ್ಯತೆಯ ಸಂಕಲ್ಪ ಮಾಡೋಣ ಹಿಂದೆ, ಸ್ವಾರ್ಥವನ್ನು ತ್ಯಜಿಸಿ ನಡೆಯೋಣ ಮುಂದೆ. ಧನ್ಯವಾದಗಳು. ದೇವರು ಕಾಣಿಸುವುದಿಲ್ಲ ಎಂದವನ ಮಾತು ಸುಳ್ಳ. ದೇವರು ಕಾಣಿಸುವುದಿಲ್ಲ ಎಂದವನ ಮಾತು ಸುಳ್ಳಲ್ಲ. ದೇವರು ಕಾಣಿಸುತ್ತಾನೆ, ಸುಳಿವು ಸುಳ್ಳನಿಗೆ ತಿಳಿಯುವುದಿಲ್ಲ. ದೇವರು ಕಾಣಿಸುತ್ತಾನೆ, ಸುಳಿವು ಸುಳ್ಳನಿಗೆ ತಿಳಿಯುವುದಿಲ್ಲ. ರೈತನು ಕಾಣಿಸುವುದಿಲ್ಲ ಎಂದವನ ಮಾತು ಸುಳ್ಳ. ರೈತನು ಕಾಣಿಸುವುದಿಲ್ಲ ಎಂದವನ ಮಾತು ಸುಳ್ಳಲ್ಲ. ರೈತ ಕಾಣಿಸುತ್ತಾನೆ, ಉಣ್ಣುವ ಅನ್ನದಿ ಪಾಪಿಗಳಿಗೆ ತಿಳಿಯುವುದಿಲ್ಲ. ರೈತ ಕಾಣಿಸುತ್ತಾನೆ, ಉಣ್ಣುವ ಅನ್ನದಿ ಪಾಪಿಗಳಿಗೆ ತಿಳಿಯುವುದಿಲ್ಲ. ಕವಿತೆ ಓದಲಿಲ್ಲವೆಂದು
ಕವಿಯು ಬರೆಯುವುದು ಬಿಡಲಿಲ್ಲ. ಕವಿತೆ ಓದಲಿಲ್ಲವೆಂದು ಕವಿಯು ಬರೆಯುವುದು ಬಿಡಲಿಲ್ಲ. ಮಕ್ಕಳು ಉಣ್ಣುವುದಿಲ್ಲವೆಂದು ತಾಯಿ ಅಡಿಗೆ ಮಾಡುವುದು ಬಿಡಲಿಲ್ಲ. ಮಕ್ಕಳು ಉಣ್ಣುವುದಿಲ್ಲವೆಂದು ತಾಯಿ ಅಡಿಗೆ ಮಾಡುವುದು ಬಿಡುವುದಿಲ್ಲ. ದೇವರು ಕಾಣಿಸುವುದಿಲ್ಲ ಎಂದವನ ಮಾತು ಸುಳ್ಳಲ್ಲ. ದೇವರು ಕಾಣಿಸುತ್ತಾನೆ, ಸುಳಿವು ಸುಳ್ಳನಿಗೆ ತಿಳಿಯುವುದಿಲ್ಲ. ಸ್ನೇಹಿತರನ್ನು ಬದಲಿಸಬಹುದು, ಸ್ನೇಹಿತರನ್ನು ಬದಲಿಸಬಹುದು ನೆರೆಮನೆಯವರನ್ನಲ್ಲ. ಸ್ನೇಹಿತರನ್ನು ಬದಲಿಸಬಹುದು ನೆರೆಮನೆಯವರನ್ನಲ್ಲ. ರಾಜಕಾರಣಿ ಬದಲಿಸಬಹುದು, ರೈತ ಎಂದಿಗೂ ಬದಲಾಗುತ್ತದೆ. ರಾಜಕಾರಣಿ ಬದಲಿಸಬಹುದು, ರೈತ ಎಂದಿಗೂ ಬದಲಾಗುವುದಿಲ್ಲ. ನಮಸ್ಕಾರ.